ತನಿಖೆಗಳನ್ನ ಸೊ ಹೇಳ್ತಾರೆ ಎಲ್ಲ ಪ್ರೆಸ್ ಮೀಟಲ್ಲಿ, ಬಹುಶಃ ಎಲ್ಲನೂ ನಾವೇ ಹೇಳಿದ್ರೆ ಅದಕ್ಕೆ ಅರ್ಥ ಏನಿರ್ತದೆ. ಸೊ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿದೆ, ಅದು ಕಮಿಷನ್ ಯಾವ್ಯಾವ ರೀತಿ ಮಾಡಬೇಕು, ಯಾವ್ಯಾವ ತನಿಖೆ ಮಾಡಬೇಕು ಅಂತ, ಇಲಾಖೆಯವರು ಯಾವ್ದು ಮಾಡಬೇಕು, ಸೊ ಕಮಿಷನ್ ಯಾವ್ದು ಮಾಡಬೇಕು, ಯಾವ ರೀತಿ ಕಮಿಷನ್ ಮಾಡಬೇಕು ಅಂತ ಅದನ್ನು ಸೊ ಎಚ್ ಕೆ ಪಾಟೀಲ್ ಅವರು ಬ್ರೀಫ್ ಮಾಡ್ತಾರೆ ಕ್ಯಾಬಿನೆಟ್. ಜೊತೆಗೆ 7 ಲಕ್ಷ ಟನ್ನು ಅವ್ರ ಹತ್ರ ಇದೆ, 7 ಲಕ್ಷ ಟನ್ ನಂಬಬೇಕು, ಅವರೇ ರೈಟಿಂಗ್ನಲ್ಲಿ ಕೊಡ್ತೀವಿ ಅಂತ ಕಮಿಟ್ ಆಗಿ ಮತ್ತೆ 2 ದಿವಸಕ್ಕೆ ಮಾಡಿದ್ದಾರೆ. ಈಗ ಆಕ್ಷನ್ಗೆ ಇಟ್ಟಿದ್ದಾರೆ ಅಕ್ಕಿನ, ಆಕ್ಷನ್ನಲ್ಲೂ ಸಹ ನಾವು ಪಾರ್ಟಿಸಿಪೇಟ್ ಮಾಡಬಾರ್ದು, ಪಬ್ಲಿಕ್ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಇದ್ರ ಉದ್ದೇಶ ಏನು, ರೈತರಿಗೆ ಜನರಿಗೆ ಬಡವರಿಗೆ ಕೊಡ್ತಾ ಇರತಕ್ಕಂಥದ್ದನ್ನು ಕಾರ್ಯಕ್ರಮವನ್ನು ತಡೆ ಮಾಡಬೇಕು ಅನ್ನೋದು ಅಷ್ಟೇ ಕೇಂದ್ರ ಸರ್ಕಾರದ ಯೋಜನೆ. ಅದಕ್ಕೋಸ್ಕರ ನಾವು ಏನು ಫುಡ್ ಗ್ರೈನ್ಸ್ ಕೊಡ್ತೀವಿ ಅಂತೇಳಿ ನಾವು ಪ್ರಾಮಿಸ್ ಮಾಡಿದ್ದು, ಈಗ ತಾತ್ಕಾಲಿಕವಾಗಿ ಅದು 1 ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬಿಡ್ಬೋದು, ತಾತ್ಕಾಲಿಕವಾಗಿ 5 ಕೆಜಿ ಅಕ್ಕಿ, ಇನ್ನುಳಿದಿರ್ತಕ್ಕಂಥ 5 ಕೆಜಿ ಅಕ್ಕಿಗೆ ಏನು ಕಾಸ್ಟ್ ಆಗುತ್ತೆ ಆ ಕಾಸ್ಟನ್ನು ಅವ್ರ ಅಕೌಂಟಿಗೆ ಕೊಡ್ತೀವಿ. ಗೃಹಲಕ್ಷ್ಮಿ ಕೊಡ್ತಾ ಇದ್ದೀವಿ, ಈಗ ಗೃಹಜ್ಯೋತಿ ಕೊಡ್ತಾ ಇದ್ದೀವಿ, ಅದೇ ರೀತಿ ಕೊಡ್ತೀವಿ. ಯಾವಾಗ ನಮಗೆ ಅಕ್ಕಿ ಒಂದೇ ತಿಂಗಳಲ್ಲಿ ಮ್ಯಾನೇಜ್ ಮಾಡೋಕ್ಕಾದರೆ ಅದನ್ನು ಕನ್ವರ್ಟ್ ಮಾಡಿ ಅಕ್ಕಿ ಕೊಡ್ತೀವಿ. ಈಗ ತನಿಖೆಗಳ ಬಗ್ಗೆ ಏನು ತೀರ್ಮಾನ ಇದೆ ಸರ್? ತನಿಖೆಗಳನ್ನ ಸೊ ಹೇಳ್ತಾರೆ ಎಲ್ಲ ಪ್ರೆಸ್ ಮೀಟಲ್ಲಿ, ಬಹುಶಃ ಎಲ್ಲನೂ ನಾವೇ ಹೇಳಿದ್ರೆ ಅದಕ್ಕೆ ಅರ್ಥ ಏನಿರ್ತದೆ. ಸೊ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿದೆ, ಅದು ಕಮಿಷನ್ ಯಾವ್ಯಾವ ರೀತಿ ಮಾಡಬೇಕು, ಯಾವ್ಯಾವ ತನಿಖೆ ಮಾಡಬೇಕು ಅಂತ, ಇಲಾಖೆಯವರು ಯಾವ್ದು ಮಾಡಬೇಕು, ಸೊ ಕಮಿಷನ್ ಯಾವ್ದು ಮಾಡಬೇಕು, ಯಾವ ರೀತಿ ಕಮಿಷನ್ ಮಾಡಬೇಕು ಅಂತ ಅದನ್ನು ಸೊ ಎಚ್ ಕೆ ಪಾಟೀಲ್ ಅವರು ಬ್ರೀಫ್ ಮಾಡ್ತಾರೆ ಕ್ಯಾಬಿನೆಟ್. ತನಿಖೆಗಳನ್ನ ಸೊ ಹೇಳ್ತಾರೆ ಎಲ್ಲ ಪ್ರೆಸ್ ಮೀಟಲ್ಲಿ, ಬಹುಶಃ ಎಲ್ಲನೂ ನಾವೇ ಹೇಳಿದ್ರೆ ಅದಕ್ಕೆ ಅರ್ಥ ಏನಿರ್ತದೆ. ಸೊ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿದೆ, ಅದು ಕಮಿಷನ್ ಯಾವ್ಯಾವ ರೀತಿ ಮಾಡಬೇಕು, ಯಾವ್ಯಾವ ತನಿಖೆ ಮಾಡಬೇಕು ಅಂತ, ಇಲಾಖೆಯವರು ಯಾವ್ದು ಮಾಡಬೇಕು, ಸೊ ಕಮಿಷನ್ ಯಾವ್ದು ಮಾಡಬೇಕು, ಯಾವ ರೀತಿ ಕಮಿಷನ್ ಮಾಡಬೇಕು ಅಂತ ಅದನ್ನು ಸೊ ಎಚ್ ಕೆ ಪಾಟೀಲ್ ಅವರು ಬ್ರೀಫ್ ಮಾಡ್ತಾರೆ ಕ್ಯಾಬಿನೆಟ್. ಜೊತೆಗೆ 7 ಲಕ್ಷ ಟನ್ನು ಅವ್ರ ಹತ್ರ ಇದೆ, 7 ಲಕ್ಷ ಟನ್ ನಂಬಬೇಕು, ಅವರೇ ರೈಟಿಂಗ್ನಲ್ಲಿ ಕೊಡ್ತೀವಿ ಅಂತ ಕಮಿಟ್ ಆಗಿ ಮತ್ತೆ 2 ದಿವಸಕ್ಕೆ ಮಾಡಿದ್ದಾರೆ. ಈಗ ಆಕ್ಷನ್ಗೆ ಇಟ್ಟಿದ್ದಾರೆ ಅಕ್ಕಿನ, ಆಕ್ಷನ್ನಲ್ಲೂ ಸಹ ನಾವು ಪಾರ್ಟಿಸಿಪೇಟ್ ಮಾಡಬಾರ್ದು, ಪಬ್ಲಿಕ್ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಇದ್ರ ಉದ್ದೇಶ ಏನು, ರೈತರಿಗೆ ಜನರಿಗೆ ಬಡವರಿಗೆ ಕೊಡ್ತಾ ಇರತಕ್ಕಂಥದ್ದನ್ನು ಕಾರ್ಯಕ್ರಮವನ್ನು ತಡೆ ಮಾಡಬೇಕು ಅನ್ನೋದು ಅಷ್ಟೇ ಕೇಂದ್ರ ಸರ್ಕಾರದ ಯೋಜನೆ. ಅದಕ್ಕೋಸ್ಕರ ನಾವು ಏನು ಫುಡ್ ಗ್ರೈನ್ಸ್ ಕೊಡ್ತೀವಿ ಅಂತೇಳಿ ನಾವು ಪ್ರಾಮಿಸ್ ಮಾಡಿದ್ದು, ಈಗ ತಾತ್ಕಾಲಿಕವಾಗಿ ಅದು 1 ತಿಂಗಳಾಗ್ಬೋದು, 2 ತಿಂಗಳಾಗ್ಬೋದು, 3 ತಿಂಗಳಾಗ್ಬಿಡ್ಬೋದು, ತಾತ್ಕಾಲಿಕವಾಗಿ 5 ಕೆಜಿ ಅಕ್ಕಿ, ಇನ್ನುಳಿದಿರ್ತಕ್ಕಂಥ 5 ಕೆಜಿ ಅಕ್ಕಿಗೆ ಏನು ಕಾಸ್ಟ್ ಆಗುತ್ತೆ ಆ ಕಾಸ್ಟನ್ನು ಅವ್ರ ಅಕೌಂಟಿಗೆ ಕೊಡ್ತೀವಿ. ಗೃಹಲಕ್ಷ್ಮಿ ಕೊಡ್ತಾ ಇದ್ದೀವಿ, ಈಗ ಗೃಹಜ್ಯೋತಿ ಕೊಡ್ತಾ ಇದ್ದೀವಿ, ಅದೇ ರೀತಿ ಕೊಡ್ತೀವಿ. ಯಾವಾಗ ನಮಗೆ ಅಕ್ಕಿ ಒಂದೇ ತಿಂಗಳಲ್ಲಿ ಮ್ಯಾನೇಜ್ ಮಾಡೋಕ್ಕಾದರೆ ಅದನ್ನು ಕನ್ವರ್ಟ್ ಮಾಡಿ ಅಕ್ಕಿ ಕೊಡ್ತೀವಿ. ಈಗ ತನಿಖೆಗಳ ಬಗ್ಗೆ ಏನು ತೀರ್ಮಾನ ಇದೆ ಸರ್? ತನಿಖೆಗಳನ್ನ ಸೊ ಹೇಳ್ತಾರೆ ಎಲ್ಲ ಪ್ರೆಸ್ ಮೀಟಲ್ಲಿ, ಬಹುಶಃ ಎಲ್ಲನೂ ನಾವೇ ಹೇಳಿದ್ರೆ ಅದಕ್ಕೆ ಅರ್ಥ ಏನಿರ್ತದೆ. ಸೊ ಕ್ಯಾಬಿನೆಟಲ್ಲಿ ತೀರ್ಮಾನ ತಗೊಂಡಿದೆ, ಅದು ಕಮಿಷನ್ ಯಾವ್ಯಾವ ರೀತಿ ಮಾಡಬೇಕು, ಯಾವ್ಯಾವ ತನಿಖೆ ಮಾಡಬೇಕು ಅಂತ, ಇಲಾಖೆಯವರು ಯಾವ್ದು ಮಾಡಬೇಕು, ಸೊ ಕಮಿಷನ್ ಯಾವ್ದು ಮಾಡಬೇಕು, ಯಾವ ರೀತಿ ಕಮಿಷನ್ ಮಾಡಬೇಕು ಅಂತ ಅದನ್ನು ಸೊ ಎಚ್ ಕೆ ಪಾಟೀಲ್ ಅವರು ಬ್ರೀಫ್ ಮಾಡ್ತಾರೆ ಕ್ಯಾಬಿನೆಟ್. ತನಿಖೆಗಳನ್ನ ಸೊ ಹೇಳ್ತಾರೆ ಎಲ್ಲ ಪ್ರೆಸ್ ಮೀಟಲ್ಲಿ, ಬಹುಶಃ ಎಲ್ಲನೂ ನಾವೇ ಹೇಳಿದ್ರೆ ಅದಕ್ಕೆ